ಹಲೋ ಮೈ ಡಿಯರ್ ಗಾರ್ಜಿಯಸ್ ಫ್ರೆಂಡ್ಸ್. ಮತ್ತೊಮ್ಮೆ ಒಂದು ಕಪ್ ಕಾಫಿ ಜೊತೆ ಈ ನಿಮ್ಮ ಸುಮ. ಹೀಗೆ ನನ್ನೊಬ್ಬ ಆಪ್ತ ಸ್ನೇಹಿತರು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ ಒಂದು ಬರವಣಿಗೆಯನ್ನ ನೋಡಿ ಅದು ಅವರ ಮನಸ್ಸನ್ನ ಮುಟ್ಟಿದ ಕಾರಣ ಅದನ್ನು ನನಗೂ ಫಾರ್ವರ್ಡ್ ಮಾಡಿದ್ರು. ನಾನು ಅದನ್ನ ಓದಿ ಅದು ತುಂಬಾ ಚೆನ್ನಾಗಿದ್ದದ ಕಾರಣ ನನ್ನ ಅಭಿರುಚಿಗೆ ಸ್ವಲ್ಪ ಚಿಕ್ಕ ಮಾರ್ಪಾಡು ಮಾಡಿ ನಿಮ್ಮೊಂದಿಗೆ ಆ ಒಂದು ಬರವಣಿಗೆಯನ್ನ ಹಂಚಿಕೊಳ್ಳಲು ಇಚ್ಛಿಸುತ್ತಿರುವೆ ಸ್ನೇಹಿತರೆ. ಅದು ಹೀಗಿದೆ: ಈ ಕೆಳಗಿನ ಪದಗಳು ಎಷ್ಟು ಸಲ ಓದಿದರೂ ಮತ್ತೆ ಮತ್ತೆ ಓದಬೇಕು ಅನಿಸುತ್ತದೆ. ಎಷ್ಟು ನಿಜ ಅನಿಸುತ್ತದೆ. ಹಾಗೆ ಒಂಥರ ಖುಷಿ, ಬೇಜಾರು ಎರಡೂ ಆಗುತ್ತದೆ. ಗೊತ್ತಾಗಲೇ ಇಲ್ಲ, ಅರಿವಿಗೆ ಬಾರಲೇ ಇಲ್ಲ. ಸಂಭ್ರಮಿಸಲು ಹಲವು ಕಾರಣಗಳಿದ್ದರೂ ಸಂಭ್ರಮಿಸಲು ಗೊತ್ತಾಗಲೇ ಇಲ್ಲ. ಬಾಲ್ಯದ ಆ ಸುಂದರ ದಿನಗಳು ಕಳೆದವು. ಬದುಕಿನ ಹಂತಗಳನ್ನ ಹೇಗೆ ಕಳೆದವು ಗೊತ್ತಾಗಲೇ ಇಲ್ಲ. ಬದುಕಿನ ಓಟದಲ್ಲಿ ಹುರುಳಿದವು ವರ್ಷಗಳು, ಗೊತ್ತಾಗಲೇ ಇಲ್ಲ. ಎಗಲೇರಿ ಹಾಡುತ್ತಿದ್ದ ಮಕ್ಕಳು ಎಗಲವರೆಗೆ ಬೆಳೆದದ್ದು ಗೊತ್ತಾಗಲೇ ಇಲ್ಲ. ಬಾಡಿಗೆಯ ಪುಟ್ಟ ಮನೆಯಿಂದ ಸ್ವಂತ ಗೂಡಿನೊಳ ಹೊಕ್ಕದ್ದು ಗೊತ್ತಾಗಲೇ ಇಲ್ಲ. ಬಾಡಿಗೆ ಸೈಕಲಲ್ಲಿ ಏರಿ ಗೆಳೆಯರೊಂದಿಗೆ ಆಟವಾಡುತ್ತಾ ಖುಷಿ ಪಡುತ್ತಿದ್ದ ಕ್ಷಣಗಳು, ಬೈಕ್ಗೆ ಪ್ರಮೋಷನ್ ಪಡೆದು ಕ್ರೇಜಿಯಾಗಿ ಓಡಿಸಿ ಆನಂದಿಸುತ್ತಿದ್ದ ಆ ಕ್ಷಣಗಳು, ಯಾವಾಗ ಘನ ಗಂಭೀರತೆಯಲ್ಲಿ ಕಾರಿಗೆ ನುಸುಳಿದೆವೋ ಗೊತ್ತಾಗಲೇ ಇಲ್ಲ. ಆ ಮಧುರ ಕ್ಷಣಗಳನ್ನ ಹಿಡಿದಿಟ್ಟುಕೊಳ್ಳಲಾಗದ ಸವಿ ನೆನಪಾಗಿ ಉಳಿಯುತ್ತೇನು. ಅಮ್ಮ ಅಪ್ಪನ ಹೊರೆಯಾಗಿದ್ದ ನಾವು ಬೆಳೆದು ನಾವು ಮಕ್ಕಳ ಹೊರೆ ಯಾವಾಗ ಹೊತ್ತೆವೋ ಅದನ್ನು ಖುಷಿಯಾಗಿ ಅನುಭವಿಸುವ ಕ್ಷಣಗಳಿಗಿಂತ ಧಾವಾಂತದಲ್ಲಿ ಜೀವಿಸಿದ್ದೇ ಹೆಚ್ಚೇನು. ಆ ಸಮಯ ಜಾರಿದ್ದು ಅರಿವಿಗೆ ಬರಲೇ ಇಲ್ಲ. ಅದನ್ನು ಸಂಭ್ರಮಿಸುವ ಕ್ಷಣಗಳಿಗಿಂತ ಬದುಕಿನ ಹೋರಾಟಗಳ ಭಾರ ನಿರಾಳ ಮಾಡಿಕೊಂಡಿದ್ದು ಗೊತ್ತಾಗಲೇ ಇಲ್ಲ. ಗಂಟೆಗಟ್ಟಲೆ ಮಲಗಿ ಗೊರಕೆ ಅಥವಾ ಕನಸು ಕಾಣುತ್ತಾ ಜವಾಬ್ದಾರಿ ಇಲ್ಲದೆ ನಿದ್ದೆ ಹೊಡೆಯುತ್ತಿದ್ದ ನಾವು ನಮ್ಮ ನಿದ್ರೆ ಯಾವಾಗ ಆರಿತೋ ವಾಸ್ತವಗಳ ಪ್ರಪಂಚದಲ್ಲಿ ನಿರಾಳ ಮನಸ್ಸು ಆರಿ ಹೋಗಿದ್ದು ಗೊತ್ತಾಗಲೇ ಇಲ್ಲ. ದಟ್ಟ ಕರಿ ಕೂದಲಿನಲ್ಲಿ ಬೆರಳಾಡಿಸಿ ಸುಖಿಸಿದ ಕ್ಷಣಗಳು ಮನದಲ್ಲಿ ಹಸಿರಾಗಿರುವ ಮೊದಲೇ ಬದುಕಿನ ತಿರುವುಗಳಲ್ಲಿ ಹೋರಾಟಗಳಲ್ಲಿ ಮನಸ್ಸುಗಳು ದೂರಾಗಿ ಮೌನ ಹಪ್ಪಿ ನಮ್ಮ ಮಕ್ಕಳಿಗಾಗಿ ಜೊತೆಗೂಡಿ ಉಸಿರಾಡುತ್ತಿರುವಾಗ ಕೂದಲು ಬಿಳಿಯಾಗತೊಡಗಿದ್ದು ಗೊತ್ತಾಗಲೇ ಇಲ್ಲ. ಕೈಯಲ್ಲಿ ಅರ್ಜಿ ಹಿಡಿದು ಕಚೇರಿ ಸುತ್ತಿ ಬಸವಳಿದು ಬರುವ ಅಗತ್ಯವಿರುವ ವ್ಯಕ್ತಿಗಳನ್ನ ನೋಡುತ್ತಾ ದಾಖಲೆಗಳ ಪುಸ್ತಕದಲ್ಲಿ ಮರೆ ಮಾಡಿಕೊಂಡಿದ್ದ ಮನುಷ್ಯತ್ವ ಅರಿವು ಮಾಡಿಕೊಳ್ಳುವ ಮುಂಚೆಯೇ ನಿವೃತ್ತಿಯ ಗಳಿಗೆ ಬಂದದ್ದು ಗೊತ್ತಾಗಲೇ ಇಲ್ಲ ಸ್ನೇಹಿತರೆ. ಮಕ್ಕಳು ನಮ್ಮ ಮಕ್ಕಳಿಗಾಗಿ ಎಂದು ಹಲಬುತ್ತಾ ನಮ್ಮ ಖುಷಿಯನ್ನ ಪಕ್ಕಕ್ಕಿಟ್ಟು ನಮ್ಮೂರ ಬಿಟ್ಟು ಬೇರೆ ಊರು ಬೇರೆ ಪ್ರದೇಶ ನೋಡದ ನಾವು ಗಳಿಸಿ ಉಳಿಸುವಲ್ಲಿ ಆ ನಮ್ಮ ಮುದ್ದಿನ ಮಕ್ಕಳೇ ನಮಗೆ ದೂರವಾದದ್ದು ಗೊತ್ತಾಗಲೇ ಇಲ್ಲ. ಮಕ್ಕಳೇ ಪ್ರಪಂಚ. ಅವರ ಸಾಧನೆಗಳಿಗೆ ಎದೆಯುಬ್ಬಿಸಿ ಮೆರೆದ ನಾವು ಅವರಿಗೆ ಅಗತ್ಯವಿಲ್ಲ ಅಥವಾ ಭಾರ ಎಂಬ ಅರಿವು ಆಗುವುದರೊಳಗೆ ಅವರೆಲ್ಲ ದೂರಾಗಿ ಸಂಪೂರ್ಣ ಒಂಟಿಯಾದದ್ದು ಗೊತ್ತಾಗಲೇ ಇಲ್ಲ. ಒಂಟಿಯಾದದ್ದು ನಾವು, ಮಕ್ಕಳ ಇರುವಿಕೆ ಇಲ್ಲದೆ. ಇರಲಿ, ನಮಗಾಗಿ ಏನಾದರೂ ಮಾಡಬೇಕೆಂದಾಗ ಸಂಭ್ರಮಿಸುವ, ಜೊತೆಯಾಗುವ, ಮತ್ತೆ ಕೈ ಹಿಡಿದು ನಡೆದು ಸಂತೋಷಿಸುವ ಅಂದರೆ ದೇಹ ಸಹಕರಿಸುವುದನ್ನ ನಿಲ್ಲಿಸಿರುವುದು ಗೊತ್ತಾಗಲೇ ಇಲ್ಲ. ಮೌನ ಹಪ್ಪಿದ ಮನಸ್ಸುಗಳು ಈಗ ಮೆಡಿಸಿನ್ ಬಾಕ್ಸ್ ಎಲ್ಲಿ ಎಂದು ಕೇಳುವ ಮಾತು ಪ್ರಾರಂಭವಾಗಿರುವ ಗಳಿಗೆ ಅರಿವಿಲ್ಲದೆ ನಮ್ಮ ಮುಂದೆ ನಿಂತಿದೆ ಅಲ್ವೇ ಸ್ನೇಹಿತರೆ. ಈ ಅರಿವಿಗೆ ಮುಂಚೆ ಗತಿಸುವ ಬದುಕಿನ ಬಗೆಗೆ ಒಂದು ಬೆರಗಿನ ನೋಟದ ಜೊತೆ ಸಂಭ್ರಮಿಸುವ ಮನವಿರಲಿ. ಜೊತೆಯಲ್ಲಿರುವ ಆಪ್ತ ಸಖಿ, ಆಪ್ತ ಸಖ, ಗೆಳೆಯರು ಒಂಟಿತನಕ್ಕೆ ಜೊತೆಯಾಗಿರುವವರನ್ನು ನೋಯಿಸದೆ ಮುದ ನೀಡುವ ಮನ ನಮ್ಮೊಂದಿಗಿರಲಿ ಎಂದು ಹಾರೈಸುತ್ತಾ ಟೇಕ್ ಕೇರ್. ಬಾಯ್.